ನಮಸ್ತೆ. ಈಗ ನೀವು ನೋಡ್ತಾ ಇರೋದು ನೆಲಗುಳ್ಳ ಅಥವಾ ಕಾಡು ಬದನೆ. ಇದನ್ನ ನಾವು ಸಾಮಾನ್ಯವಾಗಿ ರಸ್ತೆ ಬದಿಗಳಲ್ಲಿ, ಗುಡ್ಡ ಕಾಡುಗಳಲ್ಲಿ ನೋಡಬಹುದು. ಇದೊಂದು ಔಷಧಿಯುಕ್ತ ಗಿಡ. ಇದರಿಂದ ಪಲ್ಯ ಮತ್ತು ಸಾಂಬಾರನ್ನ ಕೂಡ ತಯಾರು ಮಾಡ್ತಾರೆ. ಇದನ್ನ ಹೆಚ್ಚಾಗಿ ಹಳ್ಳಿಗಳಲ್ಲಿ ಯಾರಿಗಾದ್ರೂ ಹಲ್ಲು ನೋವು, ಹುಳುಕು ಹಲ್ಲುಗಳಾಗಿದ್ರೆ ಈ ನೆಲಗುಳ್ಳದ ಬೀಜಗಳನ್ನ ಸುಟ್ಟು ಅದರ ಹೊಗೆಯನ್ನ ಬಾಯಿಯಲ್ಲಿ ತೆಗೆದುಕೊಳ್ತಾರೆ. ಇದರಿಂದ ಹುಳುಕು ಹಲ್ಲುಗಳಾಗಿದ್ರೆ ಅದು ವಾಸಿಯಾಗತ್ತೆ. ಇನ್ನು ಎಷ್ಟೋ ದಿವಸದ ಕಫ ಇದ್ರೂ ಕೂಡ ಈ ಎಲೆಯ ಕಷಾಯವನ್ನ ಮಾಡಿ ಕುಡಿಯೋದ್ರಿಂದ ಶೀತ, ಕೆಮ್ಮು, ನೆಗಡಿ ಗುಣಮುಖವಾಗುತ್ತದೆ. ಮತ್ತೆ ಇನ್ನು ಅಸ್ತಮಾ ಕಾಯಿಲೆಗೂ ಕೂಡ ಇದನ್ನು ಔಷಧಿಯಾಗಿ ಸೇವನೆ ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಔಷಧಿಯ ಗಿಡವನ್ನ ಪರಿಚಯ ಮಾಡಿಕೊಳ್ಳೋಣ. ಸರ್ವೇ ಸಂತು ನಿರಾಮಯ.